ಅಕ್ಕ ಅವಳ ತಂಗಿ ಬಂದವಳಲ್ಲ ಅವಳದಿದ್ದು ಬೇಡ ಕಣೆ. ಅಯ್ಯೋ ಅವ್ರ ಅಕ್ಕ ಹಿಂಗಿನ್ನ ತಾತ. ಅಯ್ಯೋ ನೋಡ್ಬೇಕಕ್ಕ ಅವಳು ಹೆಂಗೆ ಮಾತಾಡ್ತಿರ್ತಾಳೆ ಗೊತ್ತಾ. ನನ್ನಂತೂ ಹೆಂಗೆ ನೋಡ್ತಾಳೆ ಗೊತ್ತಾ, ದುರು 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 ನೋಡ್ತಾ ಇರ್ತಾಳೆ. ನಾನು ಅದಕ್ಕೆ ಅವಳು ಸವಾಸನೆ ಬೇಡ ಅಂತ ಸುಮ್ಮನೆ ಬಂದೆ. ನೀನು ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಓದೋದು ಒಳ್ಳೊಳ್ಳೆ ಹಾಡುಗಳು ಕಲ್ಕ, ಚೆನ್ನಾಗೆಲ್ಲ ಹಾಡು ಹೇಳೋದೆಲ್ಲ ಕಲ್ತ್ಕ, ಒಳ್ಳೊಳ್ಳೆ ಫಂಕ್ಷನ್ಗಳಿಗೆ ಹೋಗಿ ಹಾಡು ಹೇಳ್ಬೋದು. ಚೆನ್ನಾಗಿ ಹಾಡು ಹೇಳೋದೆಲ್ಲ ಕಲ್ತ್ಕೊಂಡ್ರೆ ಎಲ್ಲೆಲ್ಲ ದೊಡ್ಡ ದೊಡ್ಡ ಇದಕ್ಕೆ ಫಂಕ್ಷನ್ಗಳಿಗೆಲ್ಲ ಕರೆಸ್ತಾರೆ. ಸರಿಗಮಪದ ನಿಲ್ಸಕ್ಕೆಲ್ಲ ನಾವು ಹೋಗ್ಬೋದು ಬೇಕಾರೆ. ಅದಕ್ಕೇನೆ ಹಾಡು ಹೇಳೋದೆಲ್ಲ ನಾ ಕಲ್ತ್ಕ. ಹೂನಕ್ಕ ಕಲಿತಾ ಇದ್ದೀನಿ, ದೇವರ ಹಾಡು ಎಲ್ಲ ಕಲಿತಾ ಇದ್ದೀನಿ. ನನಗೆ ಎಷ್ಟೋ ಸ್ವಲ್ಪ ಹಾಡು ಹೇಳೋದು ಸ್ವಲ್ಪ ಚೆನ್ನಾಗಿ ಗೊತ್ತಾಯ್ತೆ ಇವಾಗ. ಅದಕ್ಕೇನೆ ಚೆನ್ನಾಗಿ ಹಾಡು ಹೇಳೋದು ಕಲಿಯೋಣ ಅಂತ ಇದ್ದೀನಕ್ಕ ನಾನು. ಒಳ್ಳೊಳ್ಳೆ ಫಂಕ್ಷನ್ಗಳಿಗೆ ಹೋಗಿ ಹಾಡು ಹೇಳ್ಬೋದು. ಕಲಿ ಎಲ್ಲ ಚೆನ್ನಾಗೆ. ಎಲ್ಲೆಲ್ಲಿ ರಾಗ ಬರಬೇಕು, ಎಲ್ಲೆಲ್ಲಿ ನಿಲ್ಲಿಸ್ಬೇಕು, ಎಲ್ಲಿ ಹೆಂಗೆ ಒಂದೇ ಸಂಖ್ಯೆ ಹೇಳ್ಬೇಕು, ಏರಿಳಿತ ಎಲ್ಲ ನೀಟಾಗಿ ಹಾಡು ಹೇಳೋದು ಒಂದು ಅದು ಇರುತ್ತಲ್ಲ, ನೀಟಾಗಿ ತಿಳ್ಕೊಂಡಿರ್ಬೇಕು. ಎಲ್ಲಿ ನಿಲ್ಲಿಸ್ಬೇಕು, ಎಲ್ಲಿ ರಾಗ ಹೇಳ್ಬೇಕು, ಎಲ್ಲಿ ಹೆಂಗೆ ಏರಿಳಿತ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕಲಿಬೇಕು. ಹಾಡು ಹೇಳೋದು ನನಗೇನು ಬರೋಲ್ಲ, ನೀನು ಚೆನ್ನಾಗಿ ಹಾಡು ಹೇಳೋದು ಕಲಿತೀಯ, ಚೆನ್ನಾಗೆ ಕಲಿ. ಒಳ್ಳೊಳ್ಳೆ ಹಾಡುಗಳು ಕಲಿ. ಫಂಕ್ಷನಾಗೆಲ್ಲ ಹೇಳಿದ್ದೀನಿ, ಚೆನ್ನಾಗಿ ಹೇಳ್ತೀಯ ಹೇಳು ಅಂತೇಳಿ ನಮ್ಮ ಲೆಕ್ಚರ್ಸ್ ಎಲ್ಲ ಹೇಳೇವ್ರಿ. ಅದಕ್ಕೇ ನಾನು ಎಲ್ಲ ಚೆನ್ನಾಗಿ ಹಾಡು ಹೇಳೋದು ಕಲಿತೀನಿ. ಹೋದ್ರೆ ಕಲಿಬೋದು ಕಣಕ್ಕ, ಎಲ್ಲ ನಾನು ಇನ್ನೂ ಚೆನ್ನಾಗಿ ಕಲಿಬೋದು. ಕಲ್ಸೋರು ಇದ್ಬಿಟ್ರೆ ಇನ್ನೂ ಚೆನ್ನಾಗಿ ಕಲಿತು ಮುಂದೆ ಬರ್ಬೋದು. ಏನು ಮಾಡ್ತೀಯ, ನಾನು ಒಬ್ಬಳೇ ಇಲ್ಲೇ ಕಲಿಬೇಕು ಅಷ್ಟೇ. ಅಕ್ಕ ತಂಗಿಯರು ಇಬ್ಬರಳು ಮಾತಾಡ್ತಾ ಇದ್ದೀರಾ, ಮತ್ತೆ ಒಬ್ರು ಮಂತಕ್ಕೆ ಹೋಗೋದು ಸವಾಸಲ್ಲ. ಈಗ ನಿಮ್ಮ ಪಾಡಿಗೆ ನೀವು ಹಿಂಗೆ ಮಾತಾಡ್ಕೊಂಬೋದು ಒಳ್ಳೇದು. ನಿಮ್ಮ ಪಾಡಿಗೆ ನೀವು ಇರೋದು ಕಲ್ಕೊಳ್ರಿ. ಅವ್ರು ಬಂದು ಅವಳೇನಾನ ಅವ್ರ ತಂಗಿ ಅಲ್ಲೇನೋ ನಿನ್ಕೊಂಡು ನೋಡ್ತಿದ್ಲಂತೆ, ದುರು ದುರು ನೋಡಿದ್ಲಂತೆ. ಅದಕ್ಕೆ ಇನ್ನು ನೋಡ್ತಿದ್ಲು ಕಣಕ್ಕ ಅಂದ್ಲು. ಅವ್ರ ಸವಾಸ ಬೇಡಮ್ಮ, ಸುಮ್ಮನೆ ನಿಮ್ಮ ಪಾಡಿಗೆ ನೀನು ಓದೋದು ನಿಂದೇನೈತೆ ಅಷ್ಟು ನೋಡ್ಕೊಂಬತ್ ಕಲಿ, ಅದೆಲ್ಲ ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಅಂತ ಹೇಳಿದ್ದೀನಿ. ಅವಳು ಯಾರ ತಗ ಫೋನ್ನ ಬೇರೆ ಮಾತಾಡೋಳಂತೆ ಅವ್ರ ತಂಗಿ. ಅದಕ್ಕೆ ಹೇಳ್ತಿದ್ಲು ಮಾತಾಡ್ಕೊಂಬೇಳು, ಎಲ್ಲಾನ ಹೋಗ್ಲೇಳು, ಎಲ್ಲ ನಾಳಾಗ ಹೋಗ್ಲೇಳು. ನೀನು ಹೊಟ್ಟೆಲಿ ನೀನು ಸರಿಯಾಗಿರೋದು ಕಲಿ. ಫಸ್ಟ್ ಒಬ್ಬರು ಬಗ್ಗೆ ನಮಗೆ ಚಿಂತೆ ಬೇಡ, ನಾವು ಫಸ್ಟ್ ಕರೆಕ್ಟಾಗಿರೋದು ನೋಡಬೇಕು. ಅವಳೇನಂದವಳೆ, ನಿನ್ನ ತಂಗಿ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ ಹೇಳಿ ಅವಳು ಕಣ್ಣೆದ್ರಿಗೇನೆ ನನ್ನ ತಂಗಿ ಚೆನ್ನಾಗಿ ಓದಿ ಒಂದೊಳ್ಳೆ ಇದಕ್ಕೆ ಹೋಗ್ಬೇಕು. ಗಳಪ್ಪ ನನ್ನ ತಂಗಿ ನೋಡಪ್ಪ ಹೆಂಗೆ ಚೆನ್ನಾಗಿ ಒಳ್ಳೆ ಕೆಲಸ ತಗೊಂಡ್ಲು ಅಂತೇಳಿ ನನಗೂ ಒಂದು ಖುಷಿ ಆಗುತ್ತೆ. ಇಲ್ಲಿರೋರ್ಗು ನೋಡಪ್ಪ ರೊಕ್ಕ ಇಕ್ಕೊಂಡು ಓದಿಸಿದ್ಕೂ ಒಂದೊಳ್ಳೆ ಹೆಸರು ತಂದು ತಂಗಿ ಅನ್ನಿಸ್ಕೋಬೇಕಲ್ಲೇನಕ್ಕ ಅಜ್ಜಿ, ಯಾರೇ ಆಗಲಿ ಹಂಗನ್ಬೇಕು. ಹಾಡು ಹೇಳೋದ್ರಾಗೂ ಸಾಕತ್ತಿದೆ. ಟಿ ವಿಗೆಲ್ಲ ಬರ್ತಾರಲ್ಲ ಹಾಡು ಹೇಳೋರೆಲ್ಲನ, ಎಷ್ಟು ಫೇಮಸ್ ಆಗಿರ್ತಾ ಈ ಹಾಡು ಹೇಳೋರು. ಹಂಗೆಲ್ಲನ ಹಾಡು ಹೇಳೋದೆಲ್ಲ ಕಲಿ. ಅದೆಲ್ಲ ಕರ್ಕೊಂಡು ಹೋಗ್ತಾರೆ ಫಂಕ್ಷನ್ಗಳಿಗೆಲ್ಲ ಕರ್ಕೊಂಡು ಹೋಗಿ ಹಾಡು ಹೇಳೋದು ಅದೆಲ್ಲ ಚೆನ್ನಾಗಿ ಕಲ್ತ್ರೆ ಒಳ್ಳೊಳ್ಳೆ ಇದಕ್ಕೆ ಹೋಗ್ಬೋದು. ಹಾಡು ಹೇಳೋದು ಕಲಿ, ಓದೋದು ಚೆನ್ನಾಗಿ ಓದು, ಎಲ್ಲ ಕಲ್ತ್ಬಿಡು ನೀನು. ಇಂಥದ್ರಾಗ ಇಲ್ಲ ಅನ್ಬಾರ್ದು. ಬಾಡೋರ್ ಮಕ್ಕಳಾಗಿ ನೋಡಪ್ಪ ಹೆಂಗೆ ಬೆಳೆದ್ರು ಅನ್ಬೇಕು, ಹಂಗೆ ಬೆಳಿಬೇಕು. ನೋಡಮ್ಮ ಇವಾಗ ಬಿಗ್ ಬಾಸ್ನಾಗಿರೋ ಹನುಮಂತ ಹಾಡಿ ಹೊಳೇನೆ ಬಿಗ್ ಬಾಸ್ನಾಗೆ ಮಿನ್ನಾಗ್ಯವನಿ. ನಾನು ನೋಡ್ತಿದ್ದೆ ಬಿಗ್ ಬಾಸ್. ನಮ್ಮ ಮನೆಯಾಗೆ ನೋಡಾರಲ್ಲ, ನಾನು ನೋಡ್ತಿದ್ದೆ. ನೋಡು ಎಷ್ಟು ಬಡವರು ಎಷ್ಟು ಚೆನ್ನಾಗಿ ಎಲ್ಲ ಹಾಡು ಹೇಳೋದು ಕಲ್ತ್ಕೊಂಡು ಹೆಂಗೆ ಫೇಮಸ್ ಆಗಿಬಿಟ್ರು. ಅದಕ್ಕೇ ನಾನು ಇವಳಿಗೆ ಹೇಳ್ತಾ ಇದ್ದೀನಿ, ಒಳ್ಳೊಳ್ಳೆ ಹಾಡುಗಳು ಕಲಿಯಮ್ಮ ನೀನು, ಚೆನ್ನಾಗಿ ಒಳ್ಳೊಳ್ಳೆ ಹಾಡುಗಳು ಕಲಿತು ಒಳ್ಳೇದು ಓದೋದು ಓದು, ಎಲ್ಲನ ಚೆನ್ನಾಗಿ ಜನ ಎಲ್ಲ ನಿನ್ನ ಗುರುತಿಸ್ತಾರೆ ಅಂತ ಹೇಳಿದ್ದೀನಿ. ಹೆಂಗನ ಮಾಡ್ಕೊಂಬ್ಲೇಳು, ಸುದ್ದಿ ಬೇಡ. ಅವಳೆಲ್ಲ ನಾಳಾಗ ಹೋಗ್ಲೇಳು, ಅಲ್ಲೇ ಅವ್ರ ತಂಗಿನ ನಾಳಾಗ ಹೋಗ್ಲಿ, ಅವಳನ್ನು ನಾಳಾಗ ಹೋಗ್ಲೇಳು, ಎಲ್ಲನ ಹೋಗ್ಲೇಳು. ನಾವು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಅವ್ರ ಬಗ್ಗೆ. ತಡಿ ಹೋಗ್ತೀನಿ. ಏನೇ ಆಗಳೆ ಅವಳ ತಂಗಿ ಬರೋಕ್ಕೆ ಮಾತ್ರ ನೀನು ಹಂಗೆ ಹೆಂಗಾಡ್ದೆ. ಹೇಳಿ ನಿನ್ನ ತಂಗಿ ಬಂದವಳು, ಈಗ ನಿನ್ನ ತಂಗಿ ಹಂಗಿರ್ತಾಳೆ ನೋಡ್ತೀನಿ ಕಣೆ ಅಂತೀನಿ. ನೋಡಿ ನಿನ್ನ ತಂಗಿ ಹಂಗೆ ಮಾಡ್ತಾಳೆ ಅಂತೇಳಿ ಸೆಂದಕ್ಕೆ ಬುಗುತ್ಪತ್ತೀನಿ ತಡಿ. ನನಗೇನೋ ಬೊಲ್ಸಿಟ್ಟು ಬಂತಮ್ಮ. ಈಗ ಮಾತ್ರ ಅವ್ರ ತಂಗಿನ ಮಾತ್ರ ಕರ್ಸಿಲ್ಲ. ಅವ್ರ ತಂಗಿ ಅಂತ ಅಲ್ವೇ, ನಿನ್ನ ತಂಗಿನೂ ಅಲ್ವಿ. ಏನು ಹಂಗೇನು ಈ ಹುಡುಗಿ ಏನು ಮಾಡ್ತಮ್ಮಂಗೆ, ಈ ಹುಡುಗಿ ಮೇಲೆ ಎಷ್ಟು ಇದು ಮಾಡಿದ್ಲಮ್ಮ ಅವಳು. ನನಗೇನೋ ಬೊಲ್ಸಿಟ್ಟು ಬಂತು. ಯಾರು ನಂಗೆ ಬೈತಾ ಇದೀಯಾ ಕಣಿಲ ಮಕ್ಕ ಆಗವಳು ನಕ್ಕಮ್ಮನ ಸೊಸೆ ರಂಜಿ. ಇವ್ರ ತಂಗಿನ ಕರ್ಕೊಂಬಂದಿಕ್ಕೆ ಬೋಮಮ್ಮ ಪಾಪ ಅಲ್ಲಿ ಓದಕ್ಕೆ ಬಿಡಿಸ್ತಾರೆ. ನಮ್ಮಪ್ಪ ನಮ್ಮಮ್ಮ ಕೂಲಿ ಮಾಡಕ್ಕೆ ಇಕ್ತಾರೆ, ಓದಲಿ ಚೆನ್ನಾಗಿ ಓದ್ತಾಳೆ ಅಂತ ಹೇಳಿ ಕರ್ಕೊಂಬಂದಿತ್ತು. ಅದಕ್ಕೆ ಒಟ್ಟುರ್ಕೊಬಿಟ್ಟು ನೋಡಿ. ಇವಾಗ ಮಾತ್ರ ಅವ್ರ ತಂಗಿ ಕರ್ಕೊಂಬಂದವಳು. ತಡಿ ಹೋಗ್ತೀನಿ, ಹೋಗಿ ಅಂದಕ್ಕೆ ಉಗುಳ್ತೀನಿ. ನಾನೇನೇನು ಸುಮ್ಮನಿರ ಅಂತಾಳಲ್ಲ, ಆಗಳೆ ನಿನ್ನ ತಂಗಿ ಕರ್ಕೊಂಬಂದಿದೀಯಾ. ತಯ್ಯೋಳಿ ಸೋರಿಯ ಬೈದು ಬಿಡ್ತೀನಿ ನೋಡು. ಚಂದಕ್ಕೆ ಬೈತೀನಿ ಸುಮ್ಕಿರು. ಬೈ ಹೇಳ್ತೀನಿ. ನೀನೇ ಸರಿ ಯಾರಿಗಾನಾತ್ ಬೈಯಕ್ಕೆ ಚಂದಾಕ್ ಬೈದು ಬಿಡ್ತೀಯ. ಅಯ್ಯೋ ನಮ್ಮ ಹುಡುಗರು ರಾತ್ರಿ ಎಲ್ಲ ಹತ್ತು ಹೆಂಗೆ ಸುಮ್ಕಾದ್ರು. ನಾವು ಅಲ್ಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತೇಳಿ ಹೊಲ್ಟಿದ್ವಿ. ಹೆಂಗೆ ಸುಮ್ಕಾದ್ರು, ಸುಮ್ಮನಾದ್ರಿ ಕಂಡ್ಲಸ್ ಮಕ್ಕಳು ರಾತ್ರಿ ಎಲ್ಲ ಹೇಳೋರು ತಮ್ಮನ ಮಕ್ಕಳು. ಹೌದೇನು ಚೈತ್ರಮ್ಮಂಗೆ ಅಂತಿದ್ಲು, ಫೋನ್ ಮಾಡಿದ್ಲು. ಹಂಗಂದ್ಲು ನಾನು ಬರೋನೇ ನಮ್ಮ ಮುಂದೆ ಬಿಡ ಮತ್ತೆ ನೀನು ಬತ್ತಿ ಅಂದ್ಲು. ಚೆನ್ನಾಗಿದ್ದಾರೆ ಇವಾಗ. ಆಮೇಲೆ ಹೋಗ್ತೀನಿ ಹೇಳು, ಹೋಗಿ ನೋಡ್ಕೊಂಡು ಹೋಗ್ತೀನಿ, ಬೋಮಮ್ಮನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಚೆನ್ನಾಗಿದ್ದಾರಮ್ಮ ರಾತ್ರಿ ಹೊತ್ನಾಗ ಹಂಗಳು ತರ್ಕೊಂಡು. ತಡಿ ಹೋಗ್ತೀನಿ, ಹೋಗಿ ಅಲ್ಲ ಹುಡಿನ ಚಂದಕ್ಕೆ ಬೈದು ಬರ್ತೀನಿ ಹೇಳ್ತೀನಿ. ಹಂಗೆ ಬೈದು ಬರಲ್ಲ.
ಬಿಡಜ್ಜಿ ಯಾಕೆ ಬೈಯಕ್ಕೆ ಹೋಗ್ತೀಯ ಯಾರನ್ನು ಬೈದು ಏನಾಗಬೇಕಾಗೈತಿ ಅವ್ರೇನೇ ಅಂದ್ರೂ ಬಿಡೋದಿಲ್ಲ ಸುಮ್ಮನಿರು ಅವ್ರ ತಂಗಿ ಅವಳಿಗೆ ಮಾಡ್ದಾಗ ಗೊತ್ತಾಗುತ್ತೆ ಕರ್ಕೊಂಬಂದು ಇಕ್ಕಂಬ್ಲೇಳು ಇವಾಗ ನಮ್ಮ ತಂಗಿ ಕರ್ಕೊಂಬಂದ್ರೆ ಅದು ಕೊಟ್ಟು ಹುರ್ಕೊಂಡು ಅಂತ ನಾವು ಯಾಕೆ ಕೊಟ್ಟು ಹುರ್ಕೊಂಬನ ಅವ್ರವ್ರ ಅಕ್ಕ ತಂಗಿರ ಪ್ರೀತಿ ಅಂತ ಅನ್ಕೊಂತೀವಿ ಸುಮ್ಮನೆ ಹಾಕ್ತೀವಿ ನಾವು ಹಂಗೆ ಒಟ್ಟು ಹುರ್ಕೊಂಬಕ್ಕೆ ಹೋಗಲ್ಲ ಅಲ್ಲ ಅಕ್ಕಮ್ಮಗೂ ಹೇಳ್ಬತ್ತೀನಿ ಲಕ್ಕಮ್ಮ ನಿನ್ಗೊಂದು ತುತ್ತು ಮುಚ್ಚಿಗಲ್ ಕಣಿ ನೋಡು ಇಂಥರ್ನೆಲ್ಲ ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ಬೇಕು ಅಲ್ಲಿ ಮುಸ್ರು ತೊಳಿಯಕ್ಕೆ ಇಕ್ತಾಳೆ ಅಲ್ಲಿ ಅಕ್ಕಮ್ಗೆ ಮುಸ್ರು ತೊಳಿತಾಳೆ ತಿರ್ಗಾಲಿನಿ ಅಲ್ಲೂ ಇಲ್ಲೂ ಎಲ್ಲೂ ಹೋಗಂಗಿಲ್ಲ ಎಲ್ಲ ಅಡುಗೆ ಅವಳದೆ ಚಂದಕ್ಕೆ ಬಗ್ಗಿಸ್ತಾಳೆ ಸುಮ್ಮನಿರು ನೀನು ಮಾಡ್ದಂಗಲ್ಲ ಅವಳು ಎಂತಾಳು ಬರೀ ನಾಜುಗ್ಗತ್ತಿ ಅವಳು ನಾಚುಕ್ಕತ್ತಿ ಒಳಗೆಲ್ಲ ಉಳ್ಕೊ ಬ್ಯಾಲೆಲ್ಲ ತೊಳ್ಕೊ ಅಂತ ಅವಳು ಹಂಗೆ ಮತ್ತೆ ಬೈಬೇಕು ಸುಮ್ಕಿರು ಬೈದ್ರೇನೆ ಅಲ್ಲ ಮತ್ತೆ ಅವ್ರ ತಂಗಿನ ಮಾತ್ರ ಕರ್ಕೊಂಬಂದು ಇಕ್ಕೊಂಡವಳೆ ನಿನ್ನ ತಂಗಿ ಏನು ಮಾಡಿದ್ಲ ಅವಳಿಗೆ ಇಂಥ ಮಾಡಬಾರ್ದಮ್ಮ ಹೇಳು ಮತ್ತೆ ನಮ್ಮನ್ನ ಕಂಡ್ರೆ ಬಡವರಲ್ಲ ನಾವು ಅವ್ರೊಂದು ಸ್ವಲ್ಪ ಮೇಲೆ ಇದ್ದಾರೆ ಏನೋ ಒಂದ್ಸಲ ಏನು ಕೇಳಲ್ಲ ಇವಾಗ ನಮ್ಮ ಅತ್ತೆನೇ ಕೇಳ್ಬೋದಾಗಿತ್ತು ನಮ್ಮ ಅತ್ತೇನಂತೂ ಗಳೆ ನೀನು ನಿನ್ನ ತಂಗಿ ಕರ್ಕೊಂಬಂದಿದ್ಯಾ ನೀನು ಬೇರೆ ಹೋಗೋರು ಯಾರೂ ಇಲ್ಲ ಅವರಿಬ್ಬರೇ ಗಂಡ ಹೆಂಡತಿ ಇದ್ದಾರೆ ಶಿಷ್ಟಮ್ನ ಇದ್ದಾರೆ ಅವರಿಬ್ಬರು ಗಂಡ ಹೆಂಡತಿ ನೀನು ನಿನ್ನ ತಂಗಿ ಕರ್ಕೊಂಬಂದಿದ್ಯಾ ನಿನಗೆ ತಿಂಬಕ್ಕೆ ಇಟ್ಟಿಲ್ಲ ಅಂದ್ರೆ ನಿನ್ನ ತಂಗಿ ಕರ್ಕೊಂಬಂದಿದ್ಯಾ ಅಂತ ನಮ್ಮ ಅತ್ತೆ ನನಗೆ ಸಖತ್ತು ಬೇಜಾರಾಗ್ಬಿಡ್ತು ಏನು ಮಾಡೋಣ ಹಿಂಗೆ ಏನು ಇಲ್ಲದೆ ಅವ್ರಿಗೆ ಕಂಡ್ರೆ ಹಿಂಗೆ ಆಗೋದು ಅವರು ಇರೋ ಅಂಥವ್ರು ನಾವಿಲ್ಲದೆ ಇಲ್ದ ಅಂಥವ್ರು ನಾವು ಬಡವರು ಅವ್ರು ಸಾವುಕಾರರು ಬಡವ್ರನ್ನ ಕಂಡ್ರೆ ಹಂಗೆ ಆಗೋದು ನಾವೇ ಗ್ರೇಟು ನಾವೇ ದೊಡ್ಡದು ಅನ್ನಂಗೆ ಆಗುತ್ತೆ ನಮ್ಮ ಅತ್ತೆಗೂ ಹಂಗೆ ಅನ್ನಿಸ್ತು ಇವ್ರು ಸಾವುಕಾರರು ಇವರೆಲ್ಲ ಮನೆ ಕಡೆಗೆ ಚೆನ್ನಾಗಿದ್ದಾರೆ ಇವ್ರು ಬಡವರು ಯಾತೂ ಇಲ್ಲ ನಾನು ಬೇರೆ ಎಲ್ಲ ಹೇಳ್ಕೊಂತಿದ್ನ ನಮ್ಮ ಅತ್ತೆ ತಾಗೆ ಅತ್ತೆ ಎಲ್ಲ ಹಂಗೆ ಕಾಣತ್ತೆ ನಮ್ಮ ಅಮ್ಮಯ್ಯರಿಗೆ ಪಾಪ ಕೂಲಿ ಮಾಡ್ಬೇಕು ತಿನ್ನಬೇಕು ಯಾಕೋ ಹಿಂಗೆ ಬರೀ ನಮಗೆ ಇಲ್ಲೂ ಸಮಸ್ಯೆಗಳು ಆಗ್ತವೆ ನಾವೆಷ್ಟು ಬಡತನ ನೀಸಿದ್ದೀವಿ ಅಂತೇಳಿ ಹಿಂಗೆ ಹೇಳ್ತಿದ್ದು ನಮ್ಮದು ಹೊಲಿಲ್ಲ ಮನೆಯಿಲ್ಲ ಏನಿಲ್ಲ ಕೂಲಿ ಹೋಗಬೇಕು ಹಿಂಗೆ ಕಷ್ಟ ನಮ್ಮ ಮನೇನೂ ಇಲ್ಲ ಏನಿಲ್ಲ ಈಗ ಜಾಗನೂ ಇರಲಿಲ್ಲ ನಮ್ದು ಏನು ಇರಲಿಲ್ಲ ಬಾಡಿಗೆ ಮನೆ ಆಗಿದ್ವಿ ಇವಾಗ ಒಂದಿಟ್ಟು ಜಾಗ ತಗೊಂಡು ಗುಡ್ಲು ಹಾಕ್ಕೊಂಡಿದ್ದೀವಿ ಜಾಗನೂ ಇಲ್ಲ ಕಣ ಲಸ್ಮಕಾಯಿ ನಮ್ಮದು ನಮ್ಮಮ್ಮ ಒಂದು ಯಾವುದೋ ದುಡ್ಡು ನೋಡಿ ಯಾರು ತಗೊಂಡು 20-30 ರೂಪಾಯಿಗೆ ಅವಾಗ ಕಮ್ಮಿಗೆ ತಗೊಂಡ್ರು ಮನೆ ಇಲ್ಲ ಕೊಡ್ರಿ ಅಂತೇಳಿ ಒಂದಿಟ್ಟು ಜಾಗನ ಗುಡಿಸ್ಲು ಹಾಕ್ಯಂಡು ಮನೆ ಕಟ್ಟೋಕ್ಕಾಗಲ್ಲ ಇನ್ನು ನಮ್ತ ಏನು ಮಾಡೋಣ ನಮ್ದು ಹಿಂಗೆ ಬಡ್ತಾನ ಸುಮ್ಕಿರು ಬಡ್ತಾನೇ ಒಳ್ಳೇದು ಅಮ್ಮಣಿ ಬಡ್ತಾನೇ ಒಳ್ಳೇದು ನೀನು ಏನಂದೀಯ ಅನ್ಮಂತೆ ಅದೇ ಒಳ್ಳೇದು ಸುಮ್ಮನಿರು ಇವಾಗ ನಿನಗೆ ಅದೇ ಬುದ್ಧಿ ಕಲ್ಸೋದು ಅದರಿಂದಲೇ ಬುದ್ಧಿ ಕಲ್ತ್ಕೋಬೇಕು ನಾವು ಬಡತನ ಎಲ್ಲ ನೀಸೇ ಬುದ್ಧಿ ಕಲ್ತ್ಕೊಂಡು ಈ ಮಟ್ಟಕ್ಕೆ ಬಂದಿರೋದು ನಾವೆಲ್ಲ ಬಡತನ ಅನುಭವಿಸಿರೋರೆ ನಾವೇನು ಹುಡ್ತಾ ಇಟ್ಕೇನೆ ನಾವೇನು ಶ್ರೀಮಂತರೆಲ್ಲ ಹುಡ್ತಲೇ ನಾವೇನು ಸಿರ್ತನ ಕಂಡಾರಲ್ಲ ಎಲ್ಲ ಬಡ ಕಷ್ಟ ಸುಖ ಎಲ್ಲ ನಾವು ಅನುಭವಿಸಿ ಬಂದಿರೋದು ಬಡತನ ಅಂಬೋದು ಇಲ್ಲೋಡು ಬಡತನ ಬಂದು ಆಮೇಲೆ ಸಿರ್ತನ ಬರಬೇಕು ಸಿರ್ತನ ಇದ್ದು ಬಡತನ ಬಂದರೆ ಜನ ಆಡ್ಕೊಂಬ್ತಾರೆ ಬಡವರಾಗಿ ನೀನು ಶ್ರೀಮಂತರಾಗು ಅದನ್ನೊಂಥರ ಬೇಕಾದ್ರೆ ಹೊಗಳ್ತಾರೆ ಹಿಂಗಿದ್ರೆ ಕಷ್ಟ ಸುಮ್ಕಿರು ತಲೆ ಕೆಡಿಸ್ಕೊಬೇಡಿ ಹೆಂಗಿದ್ರು ಕಷ್ಟ ಈ ಜನಗಳ್ತಾಗೆ ನಿನ್ನ ಪಾಡಿಗೆ ನೀನು ಸುಮ್ಮನೆ ಓದೋದು ಕಲಿ ಅದಕ್ಕೆ ಹೇಳ್ತಾ ಇದ್ದೀನಿ ಇವಳು ಹಾಡು ಹೇಳೋಕ್ಕೆ ಒಳ್ಳೊಳ್ಳೆ ಹಾಡುಗಳು ಕಲ್ಕೊಳಮ್ಮ ಹೋಗ್ಬಂತೆ ಅಂತ ಹೇಳ್ತಾ ಇದ್ದೀನಿ ನೋಡಿ ಹೋಗ್ಬತ್ತೀನಿ ಚಂದಾಗಿ ಹೋಗ್ಲಿಕ್ಕೆ ನಗಳೆ ನಿನ್ನ ತಂಗಿ ಕರ್ಕೊಂಬಂದೇ ಇದೆಯಾ ಅಂತೇಳಿ ನಾನೇನಿಲ್ಲ ಸರಿಯಾ ಬೈದು ಬರೋದು ಸುಮ್ಕಿರು ಜೇಕಾಯಿ ಹೋದ್ರೆ ಚಂದಕ್ಕೆ ಬೈದು ಬಂದ್ಬಿಡುತ್ತೆ ಒಳ್ಳೊಳ್ಳೆವ ಹಾಡ ಹೇಳೋದ ಕಲ್ತ್ಕೊಳಮ್ಮ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆಲ್ಲ ನಾನು ಹೋಗೋಕ್ಕಾಗುತ್ತೆ ಯಾರನ್ನ ಕೇಳ್ತೀನಿ ನಾನು ಎಲ್ಲಾನು ಎಲ್ಲಾನು ಕೇಳಿ ಎಲ್ಲಾನ ಇಲ್ಲೆಲ್ಲನೂ ಹೇಳಿ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಹೋಗೋಕ್ಕಾಗುತ್ತೆ ನೀನೆಲ್ಲನ ಚೆನ್ನಾಗಿ ಕಲಿ ಕಲ್ತ್ರೆ ಈಗ ನಿನ್ಗೆ ಒಳ್ಳೇದು ಹಾಗೆ ಆಗುತ್ತೆ ಒಟ್ಟಿನಲ್ಲಿ ನೀನು ಕಷ್ಟಪಟ್ಟು ಎಲ್ಲ ಕಲಿಬೇಕು ಕಲಿಯೋ ವಯಸ್ಸಿನಾಗೆ ಕಲಿಬೇಕು ಹಾಡು ಹೇಳೋದೆಲ್ಲ ಚೆನ್ನಾಗಿ ಕಲಿ ನೀನು ಚೆನ್ನಾಗಿ ಹಾಡು ಹೇಳು ಮಂತಿ ನನ್ನ ತಂಗಿ ಸಿಂಗರು ಚೆನ್ನಾಗಿ ಹಾಡು ಹೇಳ್ತಾಳೆ ಅದಕ್ಕೆ ಹಾಡು ಹೇಳೋದೆಲ್ಲ ಚೆನ್ನಾಗಿ ಕಲಿಯಮ್ಮ ಧ್ವನಿ ಎಲ್ಲ ಚೆನ್ನಾಗೈತೆ ಚೆನ್ನಾಗಿ ಹಾಡು ಹೇಳೋದು ಎಲ್ಲ ಚೆನ್ನಾಗಿ ಕಲಿತಾಳೆ ಅದಕ್ಕೆ ಚೆನ್ನಾಗಿ ಕಲಿತು ಹಾಡು ಹೇಳುವಂತೆ ಕಣಮ್ಮ ಅಂತೇಳಿ ಹೇಳಿದ್ದೀನಿ ನೋಡೋಣ ಇನ್ನು ಏನೇನು ಆಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ ಹಾಗೆ ವಿಡಿಯೋ ಎಷ್ಟಾಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರೇ ಧನ್ಯವಾದಗಳು.